ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಹೊಟ್ಟೆಪಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಹೊಟ್ಟೆಪಾಡು ಸಂಚಿಕೆ ತುಂಬ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಯಾಕಂದರೆ ಸುಮಾರು 15-20 ವರ್ಷ ಹಿಂದೆ ಒಂದು 10 ಎಕರೆ ಭೂಮಿಯಲ್ಲಿ ಏನೂ ಬೆಳೆ ಬೆಳೆಯಲಾಗದೆ ಸಾಲದ ಹೊಣೆ ಹೊತ್ಕೊಂಡು ಊರಿನ ಜನ ಇವ್ರನ್ನ ಹುಚ್ಚ ರೈತ, ಸಾಲ್ಗಾರ ಅಂತೆಲ್ಲ ಕರೀತಾ ಇದ್ರು. ಇನ್ನೇನು ಜೀವನವೇ ಮುಗಿತಪ್ಪ ಅನ್ನೋಷ್ಟರಲ್ಲಿ ಮತ್ತೆ ಎದ್ದು ನಿಂತು ಅದೇ 10 ಎಕರೆ ಭೂಮಿಯಲ್ಲಿ ಬಂಗಾರದಂಥ ಬೆಳೆ ಬೆಳೆದು ಅಷ್ಟೇ ಅಲ್ಲದೆ ಒಂದು ಉಪ್ಪಿನಕಾಯಿ ಫ್ಯಾಕ್ಟ್ರಿನೂ ಶುರು ಮಾಡಿದರು. ಈಗ ಊರು ಜನರಿಗೆ ಸಲಹೆಗಾರನಾಗಿ ಅಲ್ಲದೆ ಎಷ್ಟೋ ರೈತರಿಗೆ ದಾರಿದೀಪವಾಗಿ ಮತ್ತು ಯುವ ರೈತ, ಆದರ್ಶ ರೈತ, ಹೆಮ್ಮೆ ರೈತ ಅಂತ ಎಷ್ಟೋ ಅವಾರ್ಡ್ಗಳನ್ನೆಲ್ಲ ತಗೊಂಡು ಈಗ ಎಷ್ಟೋ ರೈತ ಕುಟುಂಬಗಳಿಗೆ ಆದರ್ಶವಾಗಿರುವ ಹೆಮ್ಮೆಯ ರೈತ ಕುಟುಂಬದ ಸ್ಟೋರಿ ನಮ್ಮ ಸಂಚಿಕೆಯಲ್ಲಿ. ನಮಸ್ತೆ ಸರ್, ನಿಮ್ಮ ಹೆಸರು? ಈರಣ್ಣ ಶಿವಾನಂದ್ ಮಠಪತಿ. ಸಾವಯವ ಕೃಷಿ ಹೇಗೆ ಸ್ಟಾರ್ಟ್ ಮಾಡಿದ್ರು ಸರ್? ಇದರ ಹಿನ್ನೆಲೆ ಒಂದು ಸ್ವಲ್ಪ ಹೇಳ್ತೀರಾ? ಇದ್ರ ಹಿನ್ನೆಲೆ ನಮ್ಮ ತಂದೆಯವರು ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟಿಂಗ್ಗೆ. ಅನಂತರ ನಾವು ಸ್ಟಾರ್ಟ್ ಮಾಡಿ 15 ವರ್ಷ ಆಯ್ತು ರೀ. 15 ವರ್ಷ ಹಿಂದ್ಗಡೆ ಸ್ಟಾರ್ಟ್ ಮಾಡಿದ್ವಿ ರೀ. ನಮ್ಮ ತಂದೆ ತಾಯಿಯವರು ಸ್ಟಾರ್ಟ್ ಮಾಡಿದಾರೆ ಸ್ಟಾರ್ಟಿಂಗ್ಗೆ. ಈಗ ಅದನ್ನ ನಾವು ಮುಂದುವರ್ಸ್ಕೊಂಡು ಹೊಂತೀವಿ ರೀ. ಅಂದರೆ ಯಾಕೆ ಸ್ಟಾರ್ಟ್ ಮಾಡಿದ್ರಪ್ಪ ಅಂತ ಹೇಳಿದ್ರೆ, ಈಗ ಎಲ್ಲರೂ ರಾಸಾಯನಿಕ ಗೊಬ್ಬರ ಬೆಳೆದು ಹಾಕಿ ಅದರ ರೇಟ್ ಜಾಸ್ತಿ ಆಗತ್ತೆ ಅಂತ, ಖರ್ಚು ಜಾಸ್ತಿ ಆಗತ್ತೆ, ಉತ್ಪನ್ನ ಕಡಿಮೆ ಆಗತ್ತಿತ್ತು. ಹಂಗಾಗಿ ನಮ್ಮ ಅಪ್ಪಾಜಿಯವರು ಸ್ಟಾರ್ಟಿಂಗ್ ಸುಭಾಷ್ ಪಾಳೇಕರ್ ಅಂತ ಕೇಳ್ತ ಅವ್ರು ಟ್ರೈನಿಂಗ್ ಹೋಗಿ ಬಂದು ಅದ ಸಾವಯವ ಕೃಷಿ ಮಾಡಿದ್ರೆ ಲಾಭ ಐತಂತ ಮಾಡ್ಕೊಂತ ಈಗ ನಂತರ ಬೆಳೆಗಳ ಮಾವು ಐತಿ, ಚಿಕ್ಕು ಐತಿ, ಲಿಂಬು ಐತಿ, ನಂತರ ಬಾಳಿ, ದಾಳಂಬ್ರಿ, ಆನಂತರ ಮೂಸಂಬಿ, ನೀರ್ಲಿ ಗಿಡ ಐತಿ, ಐತಿ, ಇಷ್ಟೆಲ್ಲ ಐಟಮ್ ಐತಿ. ಇಷ್ಟೆಲ್ಲ ಐಟಮ್ ಇದ್ರೆ ಯಾವುದು ಕೆಮಿಕಲ್ ಬಳಸಲಾರ್ದ ನಾವು ಕೃಷಿ ಮಾಡ್ತಾ ಇದೀವಿ. ಈಗ ನೀವು ಬೇರೆ ಬೇರೆ ಬೆಳೆ ಹೇಳಿದ್ರಿ. ಈಗ ಬೇರೆ ಬೇರೆ ಯಾಕೆ ಬೆಳೆ ಬೆಳೆಯಕಂದ್ರೆ ಅಥವಾ ಒಂದೇ ಬೆಳಿಬೋದು, ಅಂದ್ರೆ ಚಿಕ್ಕನ ಹಾಕ್ಬೋದು. ಅಂದ್ರೆ ಒಂದೇ ಬೆಳೆಯಿಂದ ಬೆಳೆದ್ರೆ ಏನಾಕತ್ತ ಅಂತ ಹೇಳಿದ್ರೆ, ಒಂದೇ ಬೆಳೆಯಿಂದ ಒಂದ್ ವರ್ಷ ಫೇಲ್ ಆದ್ರೆ ಲಾಸ್ ಆಗತ್ತೆ ರೈತರಿಗೆ. ನಾವು ರೈತರು ತಪ್ಪು ಮಾಡೋದೇ ಇಲ್ಲಿ. ಈಗ ವರ್ಷದ ಅಂದ್ರೆ ನಾವು ಈಗ ನಾ ಹೇಳೋದೆಲ್ಲ ವರ್ಷದ ಬೆಳೆ ರೀ. ಈಗ ಒಂದ್ ವರ್ಷ ಆಯ್ತು, ಒಂದ್ ವರ್ಷ ಬಂತು, ಒಂದ್ ವರ್ಷ ಕಡಿಮೆ ಆಗತ್ತೆ. ಈಗ ಒಂದ್ ವರ್ಷ ಕಡಿಮೆ ಆತಂದ್ರೆ ರೈತರು ಒಂದ್ ವರ್ಷ ಪೂರ್ತಿ ಖಾಲಿ ಕುಂದ್ರಾಗತ್ತೆ. ಈಗ ಆ ರೀತಿ ನಾವೇನ್ ಮಾಡಿವ್ರಿ, ಒಟ್ಟು ಯಾವ್ದು ಹಣ್ಣಿನ ಬೆಳೆ ಬರುತ್ತಲ್ಲ, ಆ ಹಣ್ಣಿನ ಬೆಳೆ ಬಂದ ನಮ್ ಕಡೆ ಸ್ಟಾರ್ಟ್ ಇರ್ಬೇಕದ. ಹಂಗಾಗಿ ಒಟ್ಟ ವರ್ಷದಾಗ ಯಾವ್ದಾರ ಒಂದು ಬೆಳೆ ಇತ್ತಂದ್ರೆ 2 ತಿಂಗಳಿಗೊಂದು ಇದ್ರು ನಮ್ಗೆ ಯಾವ್ದು ಹಣ್ಣಿನ ಸೀಸನ್ ಬರುತ್ತೆ, ಹಣ್ಣಿನ ಸೀಸನ್ದಾಗ ನಮಗೆ ರೊಕ್ಕ ಬರುತ್ತೆ. ಹಂಗಾಗಿ ಎಲ್ಲಾ ತರ ಮಾಡಿದೀವಿ ನಾವು, ಒಂದೇ ತರ ಮಾಡಿಲ್ಲ. ಅಂದ್ರೆ ಪ್ರತಿ ತಿಂಗಳು ರೈತರ ಕೈಯಲ್ಲಿ ದುಡ್ಡು ಇರ್ಬೇಕಂತ ನೀವು ಹೇಳ್ತೀರಾ? ಹೌದ್ರಿ. ಅಂದ್ರೆ ಎಲ್ಲರೂ ಏನ್ ಮಾಡ್ತಾರೆ, ಕಬ್ಬು ಅಂದ್ರೆ ಕಬ್ಬು 1 ವರ್ಷ ತನಕ ಕಾಯ್ಬೇಕು, ಕಬ್ಬು ಹಚ್ಚಿದಂದ್ರೆ 1 ವರ್ಷ ತನಕ ಕಾಯ್ಬೇಕು, 1 ವರ್ಷ ತನಕ ಸಾಲ ಮಾಡಿ ತಿನ್ಬೇಕು. ಈ ಸಿಸ್ಟಮ್ ನಾವೇನ್ ಮಾಡಿದೀವಿ, ಇನ್ನೊಬ್ರಂತೆ ಹೋಗೋದು ಬೇಡ ಅಂತ ಕೆಲಸ ಎಲ್ಲ ಸ್ವಲ್ಪ ಇತ್ತಂದ್ರೆ ಒಂದರದ ಲಾಸ್ ಆದ್ರೆ ಒಂದರದ ಲಾಭ ಆಗತ್ತ ಸಂಬಂಧ ನಾವು ಎಲ್ಲಾ ಬೆಳೆಗಳು ಮಾಡಿದ್ವಿ. ಈಗ ಜನವರಿಯಲ್ಲಿ ನಿಮಗೆ ಯಾವ ಕೃಷಿ ಕೈಗೆ ಸಿಗುತ್ತೆ ಸರ್? ಮತ್ತೆ ಎಷ್ಟು ಲಾಭ ಎಷ್ಟು ನಷ್ಟ ಆಗುತ್ತೆ? ಈಗ ಹೆಚ್ಚು ಕಡಿಮೆ ಬೇಸಿಗೆಯಿಂದ ಅಂದ್ರೆ ನಮ್ಗೆ ಚಿಕ್ಕು ಬರುತ್ತೆ. ಅದನ್ನ ಬಿಟ್ರೆ ಲಿಂಬಿ ಬರುತ್ತೆ. ಲಿಂಬಿಗೆ ರೇಟ್ ಇರುತ್ತೆ, ಅನಂತರ ಚಿಕ್ಕು ರೇಟ್ ಇರುತ್ತೆ. ಅದನ್ನ ಅದಕ್ಕೆ ಸ್ವಲ್ಪ ಮುಂದೆ ಅಂದ್ರೆ ಮಾವಿನ ಬರುತ್ತೆ. ಈಗ ನಾವು ಖರ್ಚು ಮಾಡಂಗಿಲ್ರಿ, ಅದಕ್ಕೆ ಖರ್ಚು ಮಾಡ್ಲಾರ್ದ ಎಲ್ಲಿತ್ರ ಖರ್ಚು ಇಲ್ರಿ. ನಾವೇನ ಮಾಡ್ತೀವಿ ಅದಷ್ಟೇ ಖರ್ಚು ರೀ. ಅಂದ್ರೆ ನ್ಯಾಚುರಲ್ ರೀ ನಮ್ದೆಲ್ಲ, ಆರ್ಗ್ಯಾನಿಕ್. ಅದ್ರ ತಪ್ಪಲ ಉದ್ರಿಸಿ ಅಲ್ಲಿ ಮಾಡ್ತೀವ್ರಿ. ಆನಂತರ ನಾವು ಹೊರಗಿತ್ರ ಯಾವ್ದು ತರಂಗಿಲ್ಲ. ಈಗ ಕಸ ಇದ್ದಂತದ ಅಲ್ಲೇ ಕಿತ್ತು ಹಾಕಿ ಅಲ್ಲೇ ಗೊಬ್ಬರ ಮಾಡಿ ಮಾಡ್ತೀವಿ. ಇಲ್ಲಿ ನಾವು ಸಾವಯವ ಬೆಳೆದಂತ ಇದಕ್ಕೆ ಡಿಮಾಂಡ್ ಐತ್ರಿ ಈಗ. ಆನಂತರ ಇದಕ್ಕೆ ಕಂಪೇರ್ ಮಾಡಿದ್ರೆ ನಮ್ದು ರೇಟ್ ಜಾಸ್ತಿ ಕೊಟ್ಟು ಒಯ್ಯುವಂತ ಬಂದಿದಾರೆ. ಈಗ ಈ ರಾಸಾಯನಿಕ ಏನ ಬೆಳಿತಾರಲ್ಲ ಅವ್ದಕ್ಕೆ ನಮ್ಗೆ ಜಾಸ್ತಿ ಕೊಟ್ಟು ಒಯ್ಯೋ ಬಂದಿದಾರೆ. ಆನಂತರ ಏನೈತಿ, ನಾವು ಸ್ವಂತ ಮಾರ್ಕೆಟ್ ಮಾಡ್ತೀವಿ. ಈ ರೈತ ಏನ್ ಮಾಡ್ತಾರ, ಹರಿದ ಇದ ಕಡೆ ಮಾರ್ಕೆಟಿಗೆ ಕೊಡ್ತಾರ ದಲ್ಲಾಳಿಗಳಿಗೆ. ಆಗ ನಮ್ಗೆ 10 ಎಕರೆ ತೋಟದಂದ ಏನೈತಿಲ್ಲ, ಯಾರಿಗೆ ದಲ್ಲಾಳಿಗಳಿಗೆ ಕೊಡಂಗಿಲ್ಲ, ನಾವು ಮಾರ್ಕೆಟ್ ಮಾಡ್ತೀವಿ. ಅಂದ್ರೆ ಡೈರೆಕ್ಟ್ ಆಗಿ ಗ್ರಾಹಕರಿಗೆ ಕೊಡ್ತೀವಿ ನಾವು. ಈಗ ನಾವು ನಡ್ಮಧ್ಯೆ ಯಾರಿಗೆ ಕೊಡೋದಿಲ್ಲ. ಹಂಗಾಗಿ ನಮ್ಗೆ ಲಾಭ ಅನ್ಸುತ್ತೆ. ಈಗ ನೀವು ಬೆಳೆದ ನಿಂಬೆಹಣ್ಣು ಮಾರ್ಕೆಟ್ಗಿಂತ ನೀವು ನಿಮ್ಮ ಉಪ್ಪಿನಕಾಯಿ ಫ್ಯಾಕ್ಟ್ರಿಗೆ ಉಪಯೋಗಿಸ್ತೀರ. ಈ ಉಪ್ಪಿನಕಾಯಿ ಫ್ಯಾಕ್ಟ್ರಿಯ ಐಡಿಯಾ ಹೆಂಗೆ ಬಂತು ಸರ್? ಅಂದ್ರೆ ಹಣ್ಣಾದ್ರೆ ಏನಾದ್ರಿ 3-4 ದಿವಸ ಮಾರ್ಬೇಕು ನಾವು. ಹಂಗಾಗಿ ಇದೇನ ನಾವು ಅದನ್ನ ಉಪ್ಪಿನಕಾಯಿ ಮಾಡಿವಿ ಅಂದ್ರೆ 1 ವರ್ಷ ತನಕಲೇ ಮಾರ್ಬೋದು. ಆನಂತರ ಇನ್ನೊಂದು ಏನೈತ್ರಿ, ಈಗ ನಾವು ಒಂದ್ ಟೈಮ್ದಾಗ 10 ರೂಪಾಯಿಗೆ 10-15 ನಿಂಬೆಹಣ್ಣು ಆತಾವು. ಇನ್ನು ಆ ಟೈಮ್ದಾಗ ನಾವೇನ್ ಮಾಡ್ತೀವಿ, ಉಪ್ಪಿನಕಾಯಿ ಹಾಕೋತೀವಿ. 2 ರೂಪಾಯಿ 3 ರೂಪಾಯಿದಾಗ ನಿಂಬೆಹಣ್ಣು ಮಾಡ್ತೀವಿ. 10 ರೂಪಾಯಿಗೆ 5-10 ಹಾಕವಲ್ಲ, ಆ ಟೈಮ್ದಾಗ ಉಪ್ಪಿನಕಾಯಿ ಮಾಡ್ತೀವಿ. ನಾವು ಮಿನಿಮಮ್ 2.5-3 ರೂಪಾಯಿ ಒಂದು ನಿಂಬೆಹಣ್ಣು ಬರುತ್ತೆ ನಾವು ಉಪ್ಪಿನಕಾಯಿ ಮಾಡಿವಿ ಅಂದ್ರೆ. ಅದಂದ್ರೆ 1 ನಂಬರ್ 2 ನಂಬರ್ ಮಾರ್ಕೆಟ್ ಮಾಡ್ತೀವಿ. ಮಾವಿನಕಾಯಿ ಮಾರ್ಕೆಟ್ನಾಗ ರೇಟ್ ಬರುತ್ತೆ. 3 ನಂಬರ್ 4 ನಂಬರ್ ರೇಟ್ ಬರಂಗಿಲ್ಲ. ಅದನ್ನ ಹೆಚ್ಚು ಉಪ್ಪಿನಕಾಯಿ ಹಾಕೋತೀವಿ ನಾವು. ಹಂಗಾಗಿ ಅದು 1 ನಂಬರ್ 2 ನಂಬರ್ ಏನ್ ರೇಟ್ ಇರುತ್ತೆ ಅದ್ರ ರೇಟ್ ನಮಗೆ ಮಾವಿನಕಾಯಿ ಬರುತ್ತೆ, ಉಪ್ಪಿನಕಾಯಿ. ನಿಮ್ಗೆ ಲಾಭ ಕೃಷಿಯಿಂದ ಹೆಚ್ಚು ಬರುತ್ತೋ ಅಥವಾ ಬಿಸ್ನೆಸ್ ಇಂದ ಹೆಚ್ಚು ಬರುತ್ತೆ ಸರ್? ಎರಡರೊಳಗೂ ಐತ್ರಿ. ಈಗ ನಾವೇನ್ ಮಾಡ್ತಿಲ್ಲ, ಈಗ ನಮ್ ತೋಟದ ನಾವು ಬೆಳೆದ್ ಮಾಡ್ತೀವಿ, ನಮಗೆ ಲಾಭ ಜಾಸ್ತಿ ಬರುತ್ತೆ.
ಈಗ ನೀವು ಕೃಷಿಗೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಅಂದ್ರೆ ಕೃಷಿ ಏನೈತ್ರಿ, ಇದು ಒಮ್ಮೆ ನಾವು ನೆಟ್ ಬಿಟ್ಟಿವಿ ಅಂದ್ರೆ ಆಮೇಲೆ ಏನು ಖರ್ಚು ಮಾಡುವಂತ ಅವಶ್ಯಕತೆ ಇರಂಗಿಲ್ಲ. ಇದು ಬಿಸ್ನೆಸ್ ಹಂಗಲ್ಲ, ಇದು ಹಾಕ್ಬೇಕು ತೆಗಿಬೇಕಿದ್ದು. ಇದು ನಾವಿಲ್ಲ, ಈಗ 15 ವರ್ಷದ ಗಿಡ ಅದಾವ ನಾವು. 15 ವರ್ಷ ಮೊದ್ಲೇಕೇನು ಸ್ಟಾರ್ಟಿಂಗ್ ಹಚ್ಚಿವಿ, ಅವಾಗಷ್ಟೇ ಖರ್ಚು ನಮ್ದ. ಅಲ್ಲಿತ್ರ ಬರೀ ಎಲ್ಲ ನಾವೇನು ನೈಸರ್ಗಿಕ ಇದನ್ನೇ ಬೇಕೋದು. ಈಗ ಕೃಷಿಯಿಂದ ಅಂದ್ರೆ ಒಂದು 15-16 ಲಕ್ಷ ಬರ್ಬೋದ್ರಿ. 10 ಎಕರೆ ಐತ್ರಿ, 15-16 ಲಕ್ಷ ಬರ್ಬೋದು. ನಿಮ್ಮ ಬಿಸ್ನೆಸ್ಸಿಂದ ಎಷ್ಟು ಲಾಭ ಬರುತ್ತೆ ಸರ್? ಮಿನಿಮಮ್ ಅದರಿಂದ ಒಂದು 8-10 ಲಕ್ಷ ಬರ್ಬೋದು. ಅಂದ್ರೆ ನಿಮ್ಗೆ ಒಂದು 20-25 ಲಕ್ಷ ಬರ್ಬೋದು ಸರ್ ವರ್ಷಕ್ಕೆ. ಇದ್ರಾಗ ಖರ್ಚೆಲ್ಲ ತೆಗೆದು ನಿಮ್ಗೆ ಎಷ್ಟು ಉಳಿಬೋದು ಸರ್? ಈಗ ಹೆಚ್ಚು ಕಡಿಮೆ ನಮಗೆ ಒಂದು 5 ಲಕ್ಷ ಅಂದ್ರೆ ಬಿಸ್ನೆಸ್ದಾಗ ಅಷ್ಟೇ ನಾವು ಖರ್ಚು ಮಾಡೋದು ಬರುತ್ತೆ. ಇದ್ರೊಳಗೆ ಖರ್ಚು ಬರೋದಿಲ್ಲ ನಮಗೆ. ಇದೇನಿದೆ 15 ಲಕ್ಷ ಬರುತ್ತೆ ಮಿನಿಮಮ್. ಅದ್ರಾಗ ಹೆಚ್ಚು ಕಡಿಮೆ ಯಾವ್ದು ತೆಗೆದ್ವಿ ಅಂದ್ರೆ ಒಂದು 15 ಲಕ್ಷ ನಮ್ಮ ಕೈಗೆ ಹತ್ತತ್ತೆ. ನಿಮಗೆ ಯಾವತ್ತು ನೌಕರಿ ಮಾಡ್ಬೇಕಂತ ಏನು ಅನ್ಸಿಲ್ಲ ಏನು ಸರ್? ಅದ್ರ ಬಗ್ಗೆ ಏನು ಹೇಳ್ತೀರಿ? ನೌಕರಿ ಅಂದ್ರೆ ಈ ಚೌಕಟ್ಟಿನ ಜೀವನ. ಈ ನಮ್ದು ಚೌಕಟ್ಟಿನ ಜೀವನ ಹೆಂಗಂದ್ರೆ ನಂಗೆ 20,000 ರೂಪಾಯಿ ಪಗಾರ ಕೊಡ್ತಾರಂದ್ರೆ 20,000 ರೂಪಾಯಿದಾಗ ಜೀವನ ಮಾಡ್ಬೇಕು. ಇದು ನಮ್ದು ಹಂಗಲ್ಲ, ಒಂದ್ ದಿವಸಕ್ಕೆ ಲಕ್ಷ ಗಳಿಸ್ಬೋದು, ಲಕ್ಷ ಕಳಿಬಹುದು. ಹಂಗ್ ಸಿಸ್ಟಮ್ ಆಗಿ ನಾವೇನ್ ಮಾಡಿದಿವ್ರಿ, ಇನ್ನೊಬ್ರ ಕೈಗಳಿಗೆ ಕೆಲಸ ಮಾಡೋದು ಬೇಡ, ನಮ್ದು ಭೂಮಿ ಐತಿ ಬೇಡ, ನಾವು ನಮ್ಮ ಭೂಮಿ ಒಳಗೆ ಏನಾರ ಮಾಡಿ ಕೆಲಸ ಬದುಕೊಳ್ಳೋ ಸಂಬಂಧ ನಾವು ಒಟ್ಟು 3 ಮಂದಿ ಇದೇ ಪೀಳಿಗೆ ಮಾಡಿದ್ವಿ. ನಿಮ್ಮ ಕುಟುಂಬಕ್ಕೆ ಭಾಳ ಪ್ರಶಸ್ತಿ ಬಂದಾವ ಸರ್, ಅಂದ್ರೆ ನಿಮ್ಮ ತಂದೆ ಆಯ್ತು ತಾಯಿಗೆ ಆಯ್ತು, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ತಾಲೂಕಿಂದ ಹಿಡಿದ್ರೆ ರಾಷ್ಟ್ರ ಪ್ರಶಸ್ತಿ ತನಕ ಬಂದವ್ರಿ. ಅದ್ರೊಳಗೆ ಅಂದ್ರೆ ನಮ್ಮ ಮನೆಯೊಳಗೆ ಪ್ರತಿಯೊಬ್ಬರಿಗೆ 3-4 ಮಂದಿ ಪ್ರಶಸ್ತಿ ಬಂದವ್ರಿ. ಅಂದ್ರೆ ಸ್ಟಾರ್ಟಿಂಗ್ ಅಪ್ಪರ್ರಿ 2007-8 ಇರ್ಬೇಕ್ರಿ. ಆ ಟೈಮ್ದಾಗ ಕೃಷಿ ಪಂಡಿತ ಪ್ರಶಸ್ತಿ ಅಂತ ಬಂತ. ಅಲ್ಲಿಂದ ಮತ್ತೆ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಅಂತ ಅವರಿಗೆ ಧಾರವಾಡ ಯೂನಿವರ್ಸಿಟಿ ಅವ್ರು ಕೊಡ್ತಾರೆ. ಅಲ್ಲಿಂದ ಮತ್ತೆ ನಮ್ಮ ಮನೆಯವರಿಗೆ ಒಂದು ತಾಲೂಕಾ ಇದ್ರಿ ಪ್ರಶಸ್ತಿ ಅದ, ಅದನ್ನ ನಮ್ಮ ಮನೆಯವ್ರಿಗೆ ಕೊಟ್ರ. ಅದೆಲ್ಲ ಮತ್ತೆ ನಮ್ಮ ತಾಯಿಯವ್ರಿಗೆ ದಿಲ್ಲಿ ಒಳಗೆ ಮಹಿಳಾ ಕಿಸಾನ್ ಅವಾರ್ಡ್ ಅಂತ ಕೇಸ ಅದ ಪ್ರಶಸ್ತಿನೂ ಲಭಿಸೈತಿ ನಮ್ಗೆ. ಈಗ ನೀವು ಭೂಮಿನೇ ನಂಬ್ಕೊಂಡಿರಿ ಸರ್, ನಷ್ಟ ಆದಾಗ ಅದರಿಂದ ಹೆಂಗೆ ಹೊರಗೆ ಬಂದ? ಅಂದ್ರೆ ಇದು ಸಾವಯವ ಅಂತ ಹೇಳಿದ್ರೆ 3 ವರ್ಷ ತನಕ ನಮಗೆ ಕೈ ಮಾಲ್ ಸಿಗೋದಿಲ್ಲ ಅಂತ ಹೇಳಿದ್ರೆ ಅದ ನಾವೇನ್ ಮಾಡಿದಿವ್ರಿ, ಅದ ನಮಗೆ ಪಾಳೇಕರ ಟ್ರೈನಿಂಗ್ ಹೋಗೋಣ ಅಲ್ಲಿ ಹೇಳಿದ್ರೆ ನಮಗೆ ತಿಂಗಳಿಗೆ 1 ರೌಂಡ್ ನೀವು ಈ ಸ್ಪ್ರೇ ಇದನ್ನ ಕೊಟ್ರಿ ಅಂದ್ರೆ ಇದಾಗತ್ತ, ನೀವು ಇಲ್ಲಾಂದ್ರೆ ಆಗಲ್ಲ, 3 ವರ್ಷ ತನಕ ಕಾಯ್ಬೇಕಂತ ಹೇಳಿದ್ರೆ ನಾವೇನ್ ಮಾಡಿದ್ವಿ 8 ದಿವಸಕ್ಕೆ 1 ಡೋಸ್ ಕೊಟ್ಟಿವ್ರಿ. ಅದು ಈಗ ನಾವು ಜೀವಾಮೃತ ಅಂತ ರೆಡಿ ಮಾಡ್ತಿದ್ವಲ್ಲ, ಅದೇನು ತಿಂಗಳಿಗೆ 1 ಕೊಡೋ ಬದಲು ನಾವು 8 ದಿವಸಕ್ಕೆ 1 ಡೋಸ್ ಕೊಡೋದ್ರೆ ನಮ್ಗೆ 1 ವರ್ಷಕ್ಕೆ ಮೇಕಪ್ ಆಗಿಬಿಡುತ್ತೆ. ಅದು ಹಂಗಾಗಿ ನಮಗೆ ಲಾಸ್ ಆಗೋದು ಭಾಳ ಕಡಿಮೆ ರೀ, ಲಾಸ್ ಆಗಿಲ್ಲ ಅಂತ. ಅಂದ್ರೆ ಅದಕ್ಕೆ ಬೇಕಾದ ಗೊಬ್ಬರ ನೀವೇ ಮಾಡಾಗತ್ತೆ? ಹೌದೌದ್ರಿ. ಬರೀ 2 ಆಕಳಿಂದ 10 ಎಕರೆ ಮೇಂಟೈನ್ ಮಾಡ್ಬೋದು ರೀ. 2 ಆಕಳಿಂದ 10 ಎಕರೆ ನಾವು ಈಗ ನಮ್ದು 2 ಆಕಳ ಐತಿ, 2 ಆಕಳಿಂದ 10 ಎಕರೆ ಮೇಂಟೈನ್ ಮಾಡ್ತೀವಿ. ನಮ್ಮ ರೈತರಿಗೆ ಹೇಳ್ತೀರಿ ಸರ್ ಅದ ಗೊಬ್ಬರ ಹೆಂಗ್ ಮಾಡೋದು ಅಂತ? 10 ಎಕರೆ ಹೆಂಗ್ ಮೇಂಟೈನ್ ಮಾಡ್ಬೇಕಂದ್ರೆ ಒಂದು 200 ಲೀಟರ್ ನೀರು, ಆನಂತರ ಒಂದು 10 ಕೆಜಿ ಸಗಣಿ, ಒಂದು 10 ಲೀಟರ್ ಆಕಳ ಗೋಮಂತ್ರ, ಒಂದು 2 ಕೆಜಿ ಬ್ಯಾಳೆಕಾಳು ಹಿಟ್ಟು, ಆನಂತರ ಒಂದು 2 ಕೆಜಿ ಬೆಲ್ಲ, ಒಂದು ಹಿಡಿ ಬಗ್ಸಿ ಮಣ್ಣು, ಇದನ್ನೆಲ್ಲ ಒಂದು ಬೆರಲ್ ಹಾಕಿ ಒಂದು 5-6 ದಿವಸ ಕಳಿ ಇಡಬೇಕು. ಡೈಲಿ ತಿರುಗಿಸ್ಬೇಕು. 6-8 ದಿವಸಕ್ಕೆ ರೆಡಿ ಆಗತ್ತದ. 8 ದಿವಸದ ಒಳಗಡೆ ನಾವು ಸ್ಪ್ರೇನು ಮಾಡ್ಬೋದು ಅಥವಾ ನೆಲಕ್ಕೂ ಹಾಕ್ಬೋದು, ನೀರಿನ ಕೂಡ ಕೊಡ್ಬೋದು. ನೀವು ಪ್ರತಿ 15 ದಿವಸಕ್ಕೆ ಒಂದು ಸರಿ ಕೊಟ್ರಿ ಅಂದ್ರೆ ನೀವು ಯಾವ್ದು ಗೊಬ್ಬರನ ಹಾಕೋದು ಬೇಕಾಗಿಲ್ಲ, ಏನು ಮಾಡೋದು ಬೇಕಾಗಿಲ್ಲ. ನೀವು ಆಟೋಮೆಟಿಕ್ ರೋಗನೂ ಬರೋದಿಲ್ಲ, ಆನಂತರ ಬೆಳೆನೂ ಚೆನ್ನಾಗಿ ಬರುತ್ತೆ. ಇಲ್ಲಿ ಭಾಳ ಮಂದಿ ಬಂದು ಟ್ರೈನಿಂಗ್ ತಗೊಂಡಾರಂತ ಸರ್, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ? ಹೌದೌದ್ರಿ. ಅಂದ್ರೆ ನಮ್ದ ತತ್ವ ಏನಂತ ಹೇಳಿದ್ರಿ, ನಮ್ಮಷ್ಟಕ್ಕೆ ನಾವು ಬದುಕು ಬದ್ಲಿ ನಮ್ಮಿಂದ ಇನ್ನೊಬ್ರು ಬದುಕಲೇನು ಒಂದು ಇದೈತ್ರಿ. ಯಾಕಂದ್ರೆ ರೈತರಿಗೆ ಜಾಸ್ತಿ ಪ್ರಚಾರ ಆತಂದ್ರ ನಮ್ಗತ್ತೆ ಅವ್ರು ಬದುಕ್ಬೋದಲ್ಲ ಅಂತ ಹೆಚ್ಚು 1 ವಾರದಾಗ ಮಿನಿಮಮ್ 50-60 ಜನ ಬರ್ತಾರೆ ಇಲ್ಲಿ. ಅಂದ್ರೆ ಧರ್ಮಸ್ಥಳ ಸಂಘದಿಂದ ಬರ್ಬೋದು, ಆನಂತರ ಬೇರೆ ಬೇರೆ ಕೃಷಿ ಆಫೀಸಿಂದ ಬರ್ಬೋದು, ಆತ್ಮದಿಂದ ಬರ್ಬೋದು. ಒಟ್ಟೆ ಮಿನಿಮಮ್ ತಿಂಗಳಿಗೆ 200-300 ಜನ ಭೇಟಿ ಕೊಡ್ತಾರೆ. ಉಪ್ಪಿನಕಾಯಿ ಫ್ಯಾಕ್ಟ್ರಿ ಶುರು ಮಾಡಿಲ್ಲ ಸರ್, ಬೇರೆ ಯಾವ್ದಾದ್ರು ಕಂಪ್ನಿ ಜೊತೆ ಟೈಅಪ್ ಆಗಿದ್ರೆ ಅದು ಹೆಂಗ್ ಮಾರ್ಕೆಟಿಂಗ್ ಮಾಡ್ತೀವಿ ಸರ್? ಇಲ್ಲ ಸರ್, ಇಲ್ಲ. ನಮ್ದ ಒಂದು ಶಕ್ತಿ ಅಂತೇಳಿ ಒಂದು ಬ್ರ್ಯಾಂಡ್ ಮಾಡಿದೀವಿ ರೀ. ಆ ಶಕ್ತಿ ಅಂತ ಬ್ರ್ಯಾಂಡ್ ಮಾಡಿ ಅದ ನಾವ ಪ್ರಚಾರ ಮಾರ್ಕೆಟ್ ಮಾಡ್ತೀವ್ರಿ. ಅಂದ್ರೆ ನಮ್ದ ಬೇರೆ ಕಡೆ ಕೊಟ್ಟಿವಿ ಅಂದ್ರೆ ಅವ್ರದ್ದು ಬ್ರ್ಯಾಂಡ್ ಆಗಿಬಿಡುತ್ತೆ, ನಮ್ದು ಆಗೋದಿಲ್ಲ. ಅದ ಈಗ ನಾವೇನ್ ಮಾಡಿ ಸ್ವಂತ ನಮ್ದ ಒಂದು ಬ್ರ್ಯಾಂಡ್ ಮಾಡಿದ್ವಿ, ಶಕ್ತಿ ಅಂತ ಕೆಲಸ. ಅದ ಬ್ರ್ಯಾಂಡ್ ಇಂದ ಉಪ್ಪಿನಕಾಯಿ ಅಲ್ದ ಮತ್ತೆ ಒಂದು ಉಪ್ಪಿನಕಾಯಿ ಬಂದಾಗ ಸ್ಟಾರ್ಟ್ ಮಾಡಿದ್ ಉಪ್ಪಿನಕಾಯಿ ರೀ. ಅಂದ್ರೆ ನಿಂಬೆನ್ ಕೆಡ್ತಾವು, ಮಾವಿನಕಾಯಿ ಕೆಡ್ತಾವ ಅನ್ನೋ ಸಂಬಂಧ ಸ್ಟಾರ್ಟ್ ಮಾಡಿದ್ವಿ. ಈಗ ಅದ್ರ ಜೊತೆಗೆ ನಾವು ಒಂದು ರೊಟ್ಟಿ ಮಷಿನ್ ತಂದಿದ್ವಿ, ರೊಟ್ಟಿನೂ ಸ್ಟಾರ್ಟ್ ಮಾಡಿದ್ವಿ. ಗುರದಿಂಡಿ, ಶೇಂಗಾ ದಿಂಡಿ, ಅದ್ರ ಜೊತೆ ಈಗ ಇತ್ತಿತ್ತಲಾಗ ಏನ್ ಮಾಡತ್ತಾರ್ರಿ, ಈಗ ರಾಗಿ ಉಣ್ರಿ, ನವಣಿ ಉಣ್ರಿ ಅಂತ ಹೇಳತ್ತಾರಲ್ಲ. ಈಗ ಯಾರು ಹೇಳಿದ್ರು ಅದ ಉಣ್ಣಾಕ್ತಾ ಇರಲಿಲ್ಲ ಮಂದಿ. ಹಂಗಾಗಿ ನಾವು ಅದನ್ನ ಏನ್ ಮಾಡಿವಿ, ರಾಗಿ ನವಣಿಯಿಂದ ಬಿಸ್ಕಿಟ್ ಸ್ಟಾರ್ಟ್ ಮಾಡಕತ್ತೀವಿ. ನೀವು ಹೊಸ ಪ್ರಾಡಕ್ಟ್ ಮಾರ್ಕೆಟ್ನಾಗ ಲಾಂಚ್ ಮಾಡಿರ ಸರ್? ಇಲ್ಲ, ಸ್ಟಾರ್ಟ್ ಮಾಡಿದೀವಿ. ಈಗ ಸ್ಟಾರ್ಟ್ ಮಾಡಿದ್ದೀವಿ. ಈಗ ರಾಗಿ ಬಿಸ್ಕಿಟ್, ನವಣಿ ಬಿಸ್ಕಿಟ್ ಸ್ಟಾರ್ಟ್ ಮಾಡಿದ್ವಿ. ಆಲ್ರೆಡಿ ಇದು ಉಪ್ಪಿನಕಾಯಿ ಸ್ಟಾರ್ಟ್ ಮಾಡಿ 12 ವರ್ಷ ಆಯ್ತು ರೀ. ಅದರಿಂದ ರೊಟ್ಟಿ, ಚಟ್ನಿ ಇದನ್ನೆಲ್ಲ ಸ್ಟಾರ್ಟ್ ಮಾಡಿ ಒಂದು 7-8 ವರ್ಷ ಆಯ್ತು. ಈಗ
ನೀವು ಕೃಷಿನೂ ಮಾಡ್ತೀರಾ, ಬಿಸ್ನೆಸ್ ಮಾಡ್ತೀರಾ ಸರ್? ಹಂಗಾದ್ರೆ ನಿಮ್ದು ಕ್ವಾಲಿಫಿಕೇಶನ್ ಆಗೈತಿ ನಿಮ್ಮ? ನಮ್ದು 10ನೇ ತರಗತಿ ಆಗೈತ್ರಿ. ನಮ್ಮ ಮೂರು ಜನ ಅದ್ರಿ. ಇಬ್ರು 10ನೇ ತರಗತಿ ಐತಿ, ಒಬ್ಬರು ಸೆಕೆಂಡ್ ಇಯರ್ ಆಗೈತ್ರಿ. ನಮ್ಮ ತಂದೆಯವ್ರದ್ದು 10ನೇ ತರಗತಿನೇ ಆಗೈತ್ರಿ. ಆನಂತರ ನಾವು ಇದೆಲ್ಲ ಹಿಂಗ ಈ ರೀತಿ ಕಲಿಬೇಕಂತಂದ್ರ ಹೆಚ್ಚು ಜಾಸ್ತಿ ಹೊರಗಡೆ ಅಡ್ಡಾಡಿ ಕಲ್ತಂತ ಜಾಸ್ತಿ ಐತ್ರಿ. ಈಗ ಏನ್ರ ಅಂತದ್ ಯಾವ್ರ ಮಾಡ್ಯಾರಪ್ಪ ಅಂತ ಹೇಳಿದ್ರೆ ಅಲ್ಲಿ ಹೋಗುದು, ನೋಡುದು, ಅಲ್ಲಿ ನಮಗೆ ಏನ್ ಉಪಯೋಗ ಐತಿ ಏನಿಲ್ಲ ಅಂತ ತಿಳ್ಕೊಂಡ್ ಬರೋದು, ಅಲ್ಲಿ ನಮ್ಮಲ್ಲಿ ನಡೀತಿತ್ತು ಅದನ್ನ ನಾವು ಮಾಡೋದು. ಹಿಂಗಾಗಿ ನಮಗೆ ಎಲ್ಲ ಕಡೆ ಅಡ್ಡಾಡಿದಕ್ಕೆ ನಾಲೆಜ್ ಜಾಸ್ತಿ ಬಂದೈತಿ. ಅಂದ್ರೆ ಎಲ್ಲೆಲ್ಲಿ ಕೃಷಿ ಮೇಳ ಆಕೈತೆ ಅಲ್ಲೆಲ್ಲಿ ಹೋಗಿ ಅನುಭವ ತಗೊಂಡ್ ಬಂದಿರ ಅಂತ ಹೇಳ್ತೀರಿ ಸರ್? ಹೌದ್ರಿ. ಈಗ ಅಂದ್ರ ನಾವು ಒಂದ ಉದಾಹರಣೆ ಕೊಡ್ತೀನಿ ರೀ ನಿಮಗೆ. ನಾವು ಒಂದು ಮಿಕ್ಸಿಂಗ್ ಮಷಿನ್ ಐತಿ. ಆ ಮಿಕ್ಸಿಂಗ್ ಮಷಿನ್ 3,75,000 ರೂಪಾಯಿ ಹೇಳಿದ್ರು ನಮಗೆ ಅವ್ರು. ನಾವು ಮನೆ ಒಳಗೆ ರೆಡಿ ಮಾಡಿ 1,20,000 ರೆಡಿ ಆಗ್ತ. ಹೌದೌದು, ಸ್ವತಃ ನಾವ ರೆಡಿ ಮಾಡಿದ್ದೇವೆ. ಅಂದ್ರೆ ಅದ ನಾವೇನ್ ಮಾಡ್ತೀವಿ, ಎಲ್ಲರೂ ಹೋದ್ವಿ ಅಂದ್ರೆ ಅದೇನ್ ಕೆಲಸ ಮಾಡತೈತಿ, ಹೆಂಗೈತಿ, ಏನೈತಿ ವಿಚಾರ ಮಾಡ್ತೀರಿ. ಈಗ ನಾವು ರೈತರಾಗ್ಲಿ ಯಾರಾಗ್ಲಿ ಫೇಲ್ ಆಗೋದು ಅಲ್ಲೇ ನಾವು. ಈಗ ನಾವ್ ಏನಾರ ಒಂದು ಬೆಳೆ ಬೆಳಿತದ, ಅದು ಹೆಂಗ್ ಬೆಳಿತೈತಿ, ಏನ್ ಮಾಡತೈತಿ ಅಂತ ವಿಚಾರ ಮಾಡಿದ್ವಿ ಅಂದ್ರೆ ನಾವು ಫೇಲ್ ಆಗೋದು ಕಡಿಮೆ. ಈಗ ರಾಸಾಯನಿಕ ಗೊಬ್ಬರ ಮತ್ತು ಸಾವಯವ ಗೊಬ್ಬರದಿಂದ ಈಗ ರಾಸಾಯನಿಕ ಗೊಬ್ಬರ ಹೆಚ್ಚು ಬೆಳೆಸಿದ್ರೆ ಮಣ್ಣಿನ ಫಲವತ್ತತೆ ಕಮ್ಮಿ ಆಕೈತೆ ಅಂತ ಹೇಳ್ತಾರೆ ಸರ್. ಅದಕ್ಕೆ ನೀವೇನು ಹೇಳ್ತೀರಿ? ಇಲ್ಲ, ಅದ ಖರೆ ಐತ್ರಿ. ಈಗ ಮಿನಿಮಮ್ ರೀ ಒಂದು 10 ರಿಂದ 15 ವರ್ಷ ರಾಸಾಯನಿಕ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಬಿಟ್ಟು ಕೆಲಸ ಬರೀ ಅದನ್ನಷ್ಟೇ ಬೆಳೆಸಿದ್ರೆ ಭೂಮಿ ಬೆಳೆಯೋದು ಕಡಿಮೆ. ಅಂದ್ರೆ ಈಗ ಪೂರ್ವಜರು ಏನ್ ಮಾಡ್ಯಾರ್ರಿ, ಕಾಲಾಂತರ ಬಂದತ್ರಿ ಇದು ಭೂಮಿ. ಈಗ ಏನ್ ಮಾಡತ್ತಾರ, ಗೊಬ್ಬರ ಹಾಕಿ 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 ಅಷ್ಟ ಬೆಳೆದಾರಂಗ್ ಮಾಡಕತ್ತಾರ. ಈ ಮುಂದೆ ನಮ್ಮ ಮಕ್ಕಳಿಗೆ ಬಿಟ್ಟು ಹೋಗ್ಬೇಕಲ್ಲ, ಅದ ಬಿಟ್ಟು ಹೋದ ಬಡ ಭೂಮಿ ಬಿಟ್ಟು ಹೋಗೋದಾಕತ್ತ ಅನ್ನೋ ಸಂಬಂಧ ನಾವೆಲ್ಲಾ ಕಡೆ ಅಡ್ಡಾಡಿ ನಾಲೆಜ್ ತಗೊಂಡ ಈಗ ಬ್ಯಾರೆದ್ರ ಮಾಡ್ಲಿ ಬಿಡ್ಲಿ ನಮ್ಮಷ್ಟಕ್ಕೆ ನಾವು ಮಾಡೋಣಂತ ಈ ಕೆಲಸ. ಈ ರಾಸಾಯನಿಕ ಗೊಬ್ಬರ ಬಿಟ್ಟು ಕೆಲಸ, ರಾಸಾಯನಿಕ ಗೊಬ್ಬರ ಹಾಕೊಳಿತ್ರಿ ಏನಾಕತ್ತಪ್ಪ ಅಂತ ಹೇಳಿದ್ರೆ, ಈಗ ಅದ ನಾವು 1 ಲಕ್ಷ ಉತ್ಪನ್ನ ತೆಗಿಬೇಕಂತಂದ್ರ 70 ರಿಂದ 80 ರೂಪಾಯಿ ಹಾಕ್ಬೇಕು. ಹಾಕಿದಾಗ 1 ಲಕ್ಷ ರೂಪಾಯಿ ಉತ್ಪನ್ನ ಬರುತ್ತೆ ನಮಗದ. ಅದನ್ನ ನಮಗೆ ಊರಲ್ಲಿ 23 ಸಾವಿರ ನಾವು ನ್ಯಾಚುರಲ್ ಆಗಿ ಬಿಟ್ಟು ಅಂದ್ರೆ 50 ರಿಂದ 60 ರೂಪಾಯಿ ಸಿಗೋದು ನಮಗೆ. ಅದು ಡಬಲ್ ಸಿಗುತ್ತೆ. ಅದನ್ನೆಲ್ಲ ವಿಚಾರ ಮಾಡಿ ನಾವು ರಾಸಾಯನಿಕ ಗೊಬ್ಬರ ಬಿಟ್ಟು ಕೆಲಸ ಸಾವಯವ ಕೃಷಿ ಬಂದಿದ್ದು. ಈ ಕೃಷಿ ಮಾಡಕ್ಕೆ ಗೌರ್ಮೆಂಟಿಂದ ಏನೆಲ್ಲ ಫೆಸಿಲಿಟಿ ಐತೆ ಸರ್? ನೀವೇನಾದ್ರೂ ಫೆಸಿಲಿಟಿ ತಗೊಂಡಿದ್ದೀರಿ? ಸರ್ಕಾರದಿಂದ ಸಬ್ಸಿಡಿ ಕೊಡ್ತಾರ್ರಿ, ಎಲ್ಲಾ ಪ್ರತಿಯೊಂದಕ್ಕೂ ಸಬ್ಸಿಡಿ ಕೊಡ್ತಾರ. ಆದ್ರೆ ನಮ್ಮ ರೈತರು ಉಪಯೋಗ ಮಾಡ್ತಾ ಇಲ್ಲ ಅದನ್ನ. ಈಗ ನಮ್ಮ ಸಬ್ಸಿಡಿ ಹೆಂಗ್ ಲೆಕ್ಕ ಮಾಡ್ತಾರ ಅಂದ್ರೆ, ಈಗ 50,000 ರೂಪಾಯಿ ಸಬ್ಸಿಡಿ ಐತಂದ್ರೆ ಈಗ 50,000 ರೂಪಾಯಿ ಅದ್ ಬಂದ್ ಕ್ಯಾಶ್ 25,000 ರೂಪಾಯಿ ಖರ್ಚು, 25,000 ರೂಪಾಯಿ ಉಳಿಲನ್ನು ಲೆಕ್ಕಕ್ಕೆ ರೈತರು ಅದಾರ. ಅವ್ರು ಹೆಂಗಪ್ಪ ಅಂತ ಹೇಳಿದ್ರೆ ಈಗ ನಿಮ್ಗೆ ಅನುಕೂಲ ಆಗಲ್ಲ ಅನ್ನೋ ಸಂಬಂಧ ರೈತರಿಗೆ ಸಬ್ಸಿಡಿ ಕೊಡ್ತಾರ. ಹೆಚ್ಚು ಕಡಿಮೆ ನಮ್ಮ ಇದ್ರಾಗ 5 ರಿಂದ 6 ಲಕ್ಷ ರೂಪಾಯಿ ಸಬ್ಸಿಡಿ ತಗೊಂಡ್ರಿ ನಾವು ಈ ಭೂಮಿಗೆ, ಈ ಕೃಷಿ ಒಳಗ. ಆದ್ರೆ ಒಂದ್ ಆಫೀಸಿಗೆ ಹೋಗಿಲ್ಲ ನಾವು, ಯಾವ ಆಫೀಸಿಗೆ ಹೋಗಿಲ್ಲ. ಆಫೀಸ್ ಅವರೇ ಬಂದ್ ಕೊಟ್ರಿ ನಮಗೆಲ್ಲ ಪ್ರತಿಯೊಂದು. ಅಂದ್ರೆ ಹೆಂಗಪ್ಪ ಅಂತ ಹೇಳಿದ್ರೆ ಈಗ ಅದ್ರಲಿಂದ ನಾವು ಉಪಯೋಗ ಆಗೈತೆ. ಈಗ ಮಂದಿ ಏನ್ ಮಾಡ್ತಾರ ಅಂತ ಹೇಳಿದ್ರೆ, ಈಗ ನಾವು ಯಾವ್ದಾರ ಸಬ್ಸಿಡಿ ಐತಪ್ಪ ಅಂತ ಹೇಳಿದ್ರೆ ಹೊಳ್ಳೆ ಮಳೆ ಅದಾಗ ಗಂಟು ಬಿದ್ದು ಅದ್ ನಾವು ಕೆಲಸ ಮಾಡಂಗಿಲ್ಲ, ಮಾಡಾರ್ದ ಅದನ್ನ ಬಿಲ್ ತೆಗಿದ್ದು ಈ ಸಿಸ್ಟಮ್ನಾಗ ಹೋಗ್ತಾರಲ್ಲ. ಹಂಗಾಗಿ ಅವ್ರಿಗೆ ಏನು ಇಲ್ಲ, ಗೌರ್ಮೆಂಟ್ ಇದನ್ನೆಲ್ಲ ಅದನ್ನ ಹೊಡ್ಸಿನಿ ಇದನ್ನ ಹೊಡ್ಸಿನಿ ಮಾಡ್ತಾರೆ, ಅಪದ ಬರ್ತದೆ. ಆಕ್ಚುಲಿ ಗೌರ್ಮೆಂಟಿಗೆ ನಮಗೆ ಸಂಬಂಧ ಇಲ್ಲ. ಗೌರ್ಮೆಂಟ್ ಆಕ್ಚುಲಿ ಅದು ಏನು ಕೊಡಬಾರ್ದು. ಈ ಸಬ್ಸಿಡಿ ಏನೈತಲ್ಲ ಇದೇನು ಕೊಡಬಾರ್ದು. ತಮ್ಮಷ್ಟಕ್ಕೆ ತಾವು ಬಿಟ್ರೆ ತಮ್ಮಷ್ಟು ತಾವು ಜೀವನ ಬದುಕಿಸ್ತಾರೆ. ಸರ್, ಯಾರಾದ್ರೂ ರೈತರು ನಿಮ್ಮನ್ನು ಸಂಪರ್ಕಿಸ್ಬೇಕಂದ್ರೆ ನಿಮ್ದೊಂದು ಸ್ವಲ್ಪ ಅಡ್ರೆಸ್ ಹೇಳಿ ಸರ್. ಸರ್, ನಮ್ಮ ಊರು ಮುದುಕವಿ ಅಂತ ಹೇಳ್ರಿ, ತಾಲೂಕು ರಾಮದುರ್ಗ, ಜಿಲ್ಲಾ ಬೆಳಗಾವಿ. ಆ ನಂತರ ಈ ಕಡೆ ಹುಬ್ಳಿ ಕಡೆ ಹತ್ರ ಬಂದ್ರೆ ಕುಳಗೇರಿ ಕ್ರಾಸಿಂದ ನಮ್ಗೆ ನಮ್ಮ ಊರು 15 ಕಿಲೋಮೀಟರ್ ಐತಿ. ಆನಂತರ ರಾಮದುರ್ಗ ಕಡೆಯಿಂದ ಬಂದ್ರೆ 15 ಕಿಲೋಮೀಟರ್ ಐತಿ ನಮ್ಮ ಊರು. ನಮ್ಮ ಗ್ರಾಮ ಮುದುಕವಿ. ಅಂದ್ರೆ ಯಾರು ಬಂದ್ರೆ ನೀವು ಟ್ರೈನಿಂಗ್ ಕೊಡ್ತೀರಿ ಸರ್? ಹೌದೌದ್ರಿ. ಬೇಕಾದಾಗ ಅಂದ್ರೆ ಬರ್ತಾ ಫೋನ್ ಹಚ್ಚಿ ಬರ್ಬೇಕು ಸರ್. ಅಂದ್ರೆ ನಾವು ಕೆಲಸ ಹೋಗಿರ್ತೀವಿ. ಹಂಗಾಗಿ ನಮಗೆ ಬರ್ತಾ ಒಂದು ಫೋನ್ ಹಚ್ಚಿ ಬಂದ್ರೆ ಅಂದ್ರೆ ನಾವು ಯಾವಾಗ ಬೇಕಾದ ಫೋನ್ ಹಚ್ಚಿ ಬಂದ್ರೆ ನಾವು ಟ್ರೈನಿಂಗ್ ಕೊಡಕ್ಕೆ ರೆಡಿ ಇರ್ತೀವಿ ಸರ್. ಈಗ ಯುವ ರೈತರಿಗೆ ಏನು ಮೆಸೇಜ್ ಕೊಡ್ತೀರಿ ಸರ್? ಸರ್, ಈಗ ಪ್ರತಿಯೊಂದು ಒಂದೇ ಸೆಂಟೆನ್ಸ್ನಾಗ ಹೇಳ್ಬೇಕಂತ ಹೇಳಿದ್ರೆ, ಮನುಷ್ಯ ಸತ್ರ ಎಲ್ಲರೂ ಮಣ್ಣಿಗೆ ಹೋಗತ್ ಸರ್. ಮಣ್ಣು ಸತ್ರ ಎಲ್ಲಿಗೆ ಹೋಗತ್ರಿ? ಮಣ್ಣು ಸತ್ರ ಏನು ಮಾಡಕ್ಕಾಗಂಗಿಲ್ಲ. ಹಂಗಾಗಿ ಎಲ್ಲರೂ ದಯವಿಟ್ಟು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಎಲ್ಲರೂ ರಾಸಾಯನಿಕ ಗೊಬ್ಬರ ಬಿಡ್ರಿ, ಸಾವಯವ ಬೆಳಿರಿ. ಇದ ಒಂದ ನಂದು ಕಡೆ ಆಯ್ತು ಸರ್.